ಸೊಸೆಯಲ ದೇವೇಂದ್ರಯನ್ನಯ ಘಸಣಿಯಾರದು ಹಿರಿಯ ಮಾವನ ವಶವಲ ತ್ರೈ ಜಗದ ಜೀವರ ಜೀವ ವಿಭ್ರಮಣ ಉಸುರು ನಿನ್ನಾಧೀನವೀ ದುರ್ವ್ಯಸನಿಗಳ ಕೊಂಡಾಡುವರೆ ಕರುಣಿಸು ಸಮೀರಣ ಎಂದು ಹಲುಬಿದಳಾಶ್ವಿನಿಯರಿಗೆ ಮಾವದಿರು ಮೊದಲಾದ ದಿಕ್ಪಾಲಾಂವಳಿಗೆ ನಮಿಸಿದೆನು ನೈದಿಲ ತಾವರೆಯ ಮಿತ್ರರಿಗೆ ಮಂಡೆಯೊಳಿಟ್ಟೆ ನಂಜುಳಿಯ ಕಾವುದೆನ್ನನು ಹೆಂಗುಸಲ್ಲ ಹಾವು ಹಲಬರ ನಡುವೆ ಸಾಯದು ದೇವರಿಗೆ ದೂರೈದಲೆಂದೊರದಳು ಲಲಿತಾಂಗಿ ಬಾಯ ಬಿಡಲೇಕ ಕಟ ಬಳಲಿದೆ ತಾಯೆ ಕೈದೋರಿಸರು ನಿನ್ನಯ ರಾಯರೈವರು ಕೆಲಬಲದ ಜನರೇನ ಮಾಡುವರು ನ್ಯಾಯ ನಿನ್ನದು ದೈವದೊಲುಮೆಯ ದಾಯ ತಪ್ಪಿತು ಬರಿದೆ ಧೈರ್ಯವ ಬೀಯ ಮಾಡದಿರೆಂದು ನುಡಿದನು ವಿದುರನಂಗನೆಗೆ ಎಲೆಗೆ ನಿನ್ನವರೇನ ಮಾಡುವರೊಲೆಯೊಳಡಗಿದ ಕೆಂಡ ವಿವರಗಳಿಗೆ ನಂದಿದು ನೆನುತ ಮುಂಜೆರಗತ್ತಿ ಮಾನಿನಿಗೆ ಖಳನು ತೊಡೆಗಳ ತೋರಿಸಿದಳು ಅತಿ ಮುಳಿದು ಕೊಟ್ಟಳು ಶಾಪವನು ನಿನ್ನಳಿವು ತೊಡೆಯಲಿ ಮುಗಿಯುವುದೆಂದಳು ಮುಗುದೆ ಖಾತಿಯಲಿ ಕಡಲ ತೆರೆಗಳ ತುರುಬಿ ತುಡುಕುವ ಒಡಬನಂತಿರೆ ಮೇಘ ಪಟಲವನೊಡೆದು ಸೂಸುವ ಸಿಡಿಲಿನಂತಿರೆ ಸಭೆಯೊಳಡ ಹಾಯ್ದು ಕುಡಿ ಕುಠಾರ ನರಕುತವನು ತಡೆಗಡಿಸು ಯೋಧನ ನೂರುಗಳ ನಿಮ್ಮಡಿಸಿ ಮುನಿಯಲಿ ಧರ್ಮಸುತನೆಂದೆದ್ದನ ಭೀಮಾ. ದೇವೇಂದ್ರ, ಸೊಸೆಯಾದ ನನಗೊದಗಿದ ಈ ಕಷ್ಟವನ್ನು ಪಾರು ಮಾಡುವವರು ಯಾರು? ಅದು ನಿನ್ನ ಕೆಲಸವಲ್ಲವೇ? ಹೇ ವಾಯುದೇವ, 3 ಲೋಕಗಳಲ್ಲಿರುವ ಜೀವರಲ್ಲಿ ಆಡುತ್ತಿರುವ ಉಸಿರು ನಿನ್ನ ಅಧೀನವಲ್ಲವೇ? ಈ ದುರಾಚಾರಿಗಳನ್ನು ನೀನು ಸೈರಿಸಬಹುದೇ? ಹೇ ಸಮೀರಣ, ಕರುಣಿಸು. ಹೇ ಅಶ್ವಿನಿ ದೇವತೆಗಳೇ, ನೀವಾದರೂ ನನ್ನನ್ನು ಕಷ್ಟದಿಂದ ಪಾರ ಮಾಡಬಹುದಲ್ಲ ಎಂದು ದ್ರೌಪದಿಯು ಹಲುಬಿದಳು. ಮಾವಂದಿರು, ಅಷ್ಟದಿಕ್ಪಾಲಕರು, ಸೂರ್ಯಚಂದ್ರರು ಈ ಎಲ್ಲರನ್ನೂ ತಲೆಯ ಮೇಲೆ ಬೊಗಸೆಯೊಡ್ಡಿ ಬೇಡಿಕೊಳ್ಳುತ್ತಿದ್ದೇನೆ. ನಾನು ಹೆಣ್ಣಲ್ಲವೇ? ನನ್ನನ್ನು ಕಾಪಾಡಿ. ಹಲವರ ನಡುವೆ ಇರುವ ಹಾವು ಸಾಯುವುದಿಲ್ಲ. ನನ್ನ ದೂರು ಆ ಪರಮಾತ್ಮನಿಗೆ ಮುಟ್ಟಲಿ ಎಂದು ದ್ರೌಪದಿಯು ವರಲಿದಳು. ವಿದುರನು ದ್ರೌಪದಿಗೆ, ದ್ರೌಪದಿ, ಸುಮ್ಮನೆ ಏಕೆ ಹಲುಬುವೆ? ವರಲಿ ವರಲಿ, ನೀನು ಬಳಲಿದೆ ಅಷ್ಟೇ. ನಿನ್ನ ಪತಿಗಳು ತಮ್ಮ ಪೌರುಷವನ್ನು ತೋರಿಸಲಿಲ್ಲ. ಉಳಿದವರು ಏನು ಮಾಡಬಲ್ಲರು? ನಿನ್ನ ಮಾತು ನ್ಯಾಯ. ಆದರೆ ದೈವವು ಯಾರಿಗೆ ಅನುಗ್ರಹ ಮಾಡಬೇಕೆಂಬ ಲೆಕ್ಕದಲ್ಲಿ ತಪ್ಪಿದೆ. ಸುಮ್ಮನೆ ಎದಗುಂದಬೇಡ ಎಂದು ಸಹಾನುಭೂತಿಯನ್ನು ತೋರಿಸಿದನು. ಆಗ ದುರ್ಯೋಧನನು, ಎಲೆ, ನಿನ್ನ ಪತಿಗಳು ಏನು ಮಾಡಿಯಾರು? ಅವರ ಪರಾಕ್ರಮವೀಗ ಒಲೆಯಲ್ಲೇ ಸುಟ್ಟು ಬೂದಿಯಾದ ಕೆಂಡದಂತೆ ನಾಶವಾಗಿ ಹೋಗಿದೆ ಎಂದು ತನ್ನ ಮುಂಜರಗನ್ನು ಸರಿಸಿ ತನ್ನ ತೊಡೆಗಳನ್ನು ತೋರಿಸಿದನು. ದ್ರೌಪದಿಯು ಅತಿಯಾಗಿ ಕೋಪಗೊಂಡು, ನಿನ್ನ ಮರಣವು ತೊಡೆಗಳಿಂದಲೇ ಆಗಲಿ ಎಂದು ಶಪಿಸಿದಳು. ಹೀಗಿರಲು ಸಮುದ್ರದ ತೆರೆಗಳನ್ನು ಕಬಳಿಸಿ ಮೇಲಕ್ಕೆ ಬರುವ ಒಡವಾಗ್ನಿಯಂತೆ, ಮೋಡಗಳ ತೆರೆಯನ್ನು ಸೀಳಿ ಬಡಿಯುವ ಸಿಡಿಲಿನಂತೆ ಭೀಮನು ಸಭೆಯ ಮಧ್ಯದಿಂದೆದ್ದು ದ್ರೌಪದಿಯ ಕಡೆಗೆ ನುಗ್ಗಿ, ಈ ಕುಠಾರನ ರಕ್ತವನ್ನು ಕುಡಿ, ದುರ್ಯೋಧನನ ತೊಡೆಗಳನ್ನು ಬಡಿದು ಕಡಿ, ಧರ್ಮರಾಯನು ಇಮ್ಮಡಿಸಿ ಸಿಟ್ಟಾಗಲಿ ಎಂದು ಘರ್ಜಿಸಿದನು.